ಅವತ್ತು ನಾನೆಲ್ಲೋ ಆಚೆ ಹೋಗಬೇಕು ಅಂದ್ಕೊಂಡಿದ್ದೆ. ಟೈಮ್ ವಾಸ್ ರನ್ನಿಂಗ್ ಔಟ್. ಐ ವಾಸ್ ಆಲ್ರೆಡಿ ಲೇಟ್ ಆ್ಯಕ್ಚುಲಿ. 11:30 11:45 ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ನೀವೇ ಹೇಳಿ. ಯು ಕ್ಯಾನ್ ಟ್ರೈ ಸರ್. ನೋ ನೋ, ನಂಗೆ ಹೆಂಗೆ ಗೊತ್ತಿರುತ್ತೆ ನೋಡಿ. 11:30 11:45 ಕರೆಕ್ಟಾಗಿ ಹೇಳಿ. ಓಕೆ, ಇಟ್ಸ್ 11:35. ಹಾಂ, 11:35. ಆ ಕಡೆನೂ ಬೇಡ ಈ ಕಡೆನೂ ಬೇಡ ಅಂತ ಮಧ್ಯದ ಹೇಳ್ಬಿಡೋದು. ಯು ಆರ್ ಟ್ರೈಂಗ್ ಟು ಕನ್ಸೋಲ್ ಮೀ ರೈಟ್? ಹ್ಞೂ, ನನಗೆಲ್ಲರೂ ಹಿಂಗೆ ಮಾಡಿದ್ದು ಲೈಫಲ್ಲಿ. ಆಲ್ ವೇರ್ ಫೇಕ್ ಟು ಮೀ. ಐ ವಾಸ್ ದ ಓನ್ಲಿ ಜೆನ್ವಿನ್ ಪರ್ಸನ್ ಇನ್ ಮೈ ಸರ್ಕಲ್. ನೋ ನೋ, ಹಾಗೆ ಯಾಕೆ ಯೋಚನೆ ಮಾಡೋದು? ಬಿ ಪಾಸಿಟಿವ್. ಐ ಆಮ್ ಫೆಡ್ ಅಪ್ ಆಫ್ ದಿಸ್ ಫೇಕ್ ಪಾಸಿಟಿವಿಟಿ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿರಿ, ಹೇಳೋದು ಸುಲಭ ಬಟ್ ಫಾಲೋ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಆ್ಯಂಡ್ ಯು ನೋ ಎವ್ರಿಥಿಂಗ್ ಅಬೌಟ್ ಮೀ ರೈಟ್? ಹೊಸದಾಗಿ ಹೇಳೋ ಅವಶ್ಯಕತೆ ಏನೂ ಇಲ್ಲ. ಸಿ ಭಾರ್ಗವ, ನಮ್ಮಪ್ಪ ಅವ್ರು ಹೇಳ್ದಂಗೆ ನಾನು ಬದುಕಬೇಕಿತ್ತು. ನನ್ನ ಏಮ್ಸು ಆ್ಯಂಬಿಷನ್ಸ್ಗೆ ಬೆಲೆನೇ ಇರಲಿಲ್ಲ, ಫ್ರೀಡಮ್ಮೇ ಇರಲಿಲ್ಲ. ಅವ್ರ ರಿಲೇಟಿವ್ಸ್ ಏನು ಅನ್ಕೊಂಬಿಡ್ತಾರೆ, ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೊಂಬಿಡ್ತಾರೆ ಅಂತ ಚಿಂತೆ ಅವ್ರಿಗೆ. ನಮ್ಮಮ್ಮ ಅನ್ನಕ್ಕಿಟ್ಟಿದ್ದೀನಿ, ನಾಕ್ಸಿಟಿ ಆದ ತಕ್ಷಣ ಆಫ್ ಮಾಡು ಅಂತ ಹೇಳಿದರು. ನಾನು ವೆಯ್ಟ್ ಮಾಡ್ತಾ ಇದ್ದೆ. ಒಂದು ಸೀಟಿ ಆಯಿತು, ಎರಡು ಸೀಟಿ ಆಯಿತು, ಮೂರು ಸೀಟಿ ಆಯಿತು. ಅಷ್ಟರಲ್ಲಿ ಅವಳು ಕಾಲ್ ಮಾಡಿದ್ಲು. ನನ್ನ ಗರ್ಲ್ಫ್ರೆಂಡ್ ಬಗ್ಗೆ ಹೇಳಿಲ್ಲ ಅಲ್ವಾ ನಿಮಗೆ? ನಾನು ಅವಳು ಕಾಲೇಜ್ ಡೇಸಲ್ಲೇ ಕಮಿಟ್ ಆಗಿದ್ದೆ. ಶಿ ವಾಸ್ ದ ಮೋಸ್ಟ್ ಬ್ಯೂಟಿಫುಲ್ ಪರ್ಸನ್ ಐ ನ್ಯೂ. ನಾನು, ಅವಳು, ನನ್ನ ಫ್ರೆಂಡು. ಕಾಲೇಜಲ್ಲಿ ನಾವು ಯಾವಾಗೂ ಒಟ್ಟಿಗೆನೇ ಸುತ್ತಾಡ್ಕೊಂಡಿರ್ತಿದ್ವಿ. ನನಗೆ ಇವರೇ ಪ್ರಪಂಚ. ಇನ್ಫ್ಯಾಕ್ಟ್ ನಾವಿಬ್ಬರೂ ಸೇರೋದಕ್ಕೂ ಆ ನನ್ನ ಫ್ರೆಂಡೇ ಕಾರಣ. ನಾವೊಂದು ಸಲ ಒಂದು ಮೂವಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಟ್ ವಾಸ್ ದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ. ಟಿಕೆಟ್ಸ್ ಎಲ್ಲ ಬುಕ್ ಆಯಿತು. ಇನ್ನೇನು ಹೊರಡಬೇಕು ಅನ್ನೋಷ್ಟರಲ್ಲಿ ಅವಳೇನೋ ಮನೇಲಿ ಬಿಡ್ತಾ ಇಲ್ಲ ಅಂದಳು. ಅವನಿಗೇನೋ ಕೆಲಸ ಇದೆ ಅಂತಂದ. ನನಗೆ ಸ್ವಲ್ಪ ಕೋಪ ಬಂತು. ನಾನು ಒಬ್ಬನೇ ಹೋದೆ. ಏನು ಅವ್ರು ಬರಲಿಲ್ಲ ಅಂದರೆ ನಾನು ಮೂವಿ ನೋಡೋಕ್ಕಾಗಲ್ಲ. ಹೋದೆ, ಮೂವಿ ಸ್ಟಾರ್ಟ್ ಆಯಿತು. ದ ಥಿಯೇಟರ್ ವಾಸ್ ರಿಯಲಿ ಎಲೆಕ್ಟ್ರಿಫೈಡ್. ಆ ಕ್ರೌಡು, ಆ ಜನ, ಜೋಶು. ಮೂವಿ ಸ್ಟಾರ್ಟ್ ಆಯಿತು. ಐ ವಾಸ್ ಅಬೌಟ್ ಟು ಎಂಜಾಯ್. ಎರಡನೇ ರೋಲ್ ಅವರಿಬ್ಬರೇ ಕೂತಿದ್ರು. ದಟ್ ವಾಸ್ ದ ಲಾಸ್ಟ್ ಮೂವಿ ಐ ಸಾ ಇನ್ ಥಿಯೇಟರ್ಸ್. ಅದಾದಮೇಲೆ ನಾನು ಥಿಯೇಟರ್ಗೆ ಹೋಗಿಲ್ಲ. ಸೀಟ್ ಹರ್ದು ಹಾಕ್ಬಿಡೋಣ ಅನ್ಸುತ್ತೆ ನಾನು ಥಿಯೇಟ್ರಿಗೆ ಹೋದ್ರೆ. ರಿಲ್ಯಾಕ್ಸ್, ಆರಾಮಾಗಿರಿ, ತಗೊಳ್ಳಿ, ಹ್ಯಾವ್ ಸಮ್ ವಾಟರ್. ಶಿಟ್, ಏನಾಯ್ತು? ಅಮ್ಮ ಅನ್ನಕ್ಕಿಟ್ಟಿದ್ರಲ್ವಾ, ನಾಕ್ ಸಿಟಿಗೆ ಆಫ್ ಮಾಡಕ್ಕೆ ಹೇಳಿದ್ರು. ಅಯ್ಯೋ, ಅನ್ನ ಸೀದೋಯ್ತೋ ಏನೋ. ಯಾವಾಗಲೂ ಹಿಂಗೆ ಆಗುತ್ತೆ. ನೀವು ಕರೆಕ್ಟಾಗಿ ಆಫ್ ಮಾಡಿದ್ದೀರಾ ಯಾವತ್ತಾದರೂ? ಕರೆಕ್ಟಾಗಿ ಹೇಳಿದ ಕೌಂಟ್ಗೆ ಆಫ್ ಮಾಡಿದ್ದೀರಾ ಕುಕ್ಕರ್ನ? ಸಿ, ಡೋಂಟ್ ಟೇಕ್ ಇಂಪಲ್ಸಿವ್ ಡಿಸಿಷನ್ಸ್. ಅವರಿಬ್ರು ಜೊತೆಗಿದ್ದ ಮಾತ್ರಕ್ಕೆ ಅವ್ರು ಲವರ್ಸೇ ಆಗಿರ್ಬೇಕಂತೇನು ಇಲ್ವಲ್ಲ. ಯು ಮಸ್ಟ್ ಕಮ್ ಔಟ್ ಆಫ್ ದಿಸ್. ಎಲ್ಲ ವಿಷಯಗಳನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋದು ತಪ್ಪು. ಹಾಗೆ ತುಂಬ ಅಟೆನ್ಷನ್ ಎಕ್ಸ್ಪೆಕ್ಟ್ ಮಾಡೋದು ಒಳ್ಳೇದಲ್ಲ. ಅದೇ ಯಾರೂ ನನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಈಗಲೂ ನೀವು ನನ್ನ ಕಥೆನ ಸೀರಿಯಸ್ ಆಗಿ ತಗೋತಾ ಇಲ್ಲ. ಐ ಹೇಟ್ ವೆನ್ ಪೀಪಲ್ ಡೋಂಟ್ ಲಿಸನ್ ಟು ಮೀ. ನಾನು ಎಷ್ಟೋ ಸೈಕ್ಯಾಟ್ರಿಸ್ಟು, ಡಾಕ್ಟರ್ಸ್ನ ಮೀಟ್ ಮಾಡಿದ್ದೀನಿ. ಅವ್ರಿಗೆ ಗೊತ್ತಿರೋ ವಿದ್ಯೆಲ್ಲ ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ರಿಸಲ್ಟು ಏನೂ ಇಲ್ಲ. I think I don't have any reason to leave. Hey, hagella matta. Just think. Either I should die or I should kill someone. Bhargav, relax. No, just think. Hagella matta bedi. Yaru nan serious aagta gotta illa andre nan yak badukku. Over excited aagbedi. Kutkoli neevu, kutkoli. Aaramagiri. Aaramagiri neevu. No. Please calm down, Bhargav. I'll die. Aaramagiri. I'll die. Kutkoli.
ನಾನು ಸಾಯ್ತೀನಿ ಡಾಕ್ಟರ್, ರಿಲ್ಯಾಕ್ಸ್.